ಪೀಜನ್ಗಳೇ ಪೀಜನ್. This is my female pigeon. ಸಿಕ್ತು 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 ಪಿಜನ್ ಸಿಕ್ತು ಸಿಕ್ತು ಪಿಜನ್ ಸಿಕ್ತು. ಸೋಮೋ, ಈ ಪೀಜನನ್ನು ಅಲ್ಲಿ ಮೊಟ್ಟೆ ಕೆಳಗೆ ಇಡಬೇಕು. ನಮ್ಮ ಪೀಜನ್ ಒಂದು ಮೊಟ್ಟೆ ಹಾಕಿದೆ ನೋಡಿ. ಪೀಜನ್ ಮೊಟ್ಟೆ ನೋಡಿ. ಈ ಪೀಜನ್ ಮೊಟ್ಟೆ ಮೇಲೆ ಕುಳಿತಿದ್ದು ನೋಡ್ರಿ. This is my green pigeon ಅಲ್ರಿ, ಇದು ಕಲರ್ ಹಚ್ಚಿ pigeon ಐತಿ. ಎಸ್, ಇದ್ರೊಳಗೆ ಒಂದು ಪ್ಯಾರೆಟ್ ಐತಿ ನೋಡ್ರಿ. ಪ್ಯಾರೆಟ್ ಹೆಂಗೆ ಹಾರಿಡ್ತೈತೆ ಅಂದ್ರಿ, ಪ್ಯಾರೆಟ್